ಅಕ್ಕ ನಿಮ್ಮ ಮದುವೆ ಯಾವಾಗ? ಉಫ್, ಪ್ರಪಂಚದ ಅತ್ಯಂತ ದೊಡ್ಡ ಪ್ರಶ್ನೆ. ಹಾಯ್ ಹ್ಯಾಪಿ ಹಾಯ್, ಥ್ಯಾಂಕ್ ಯು ಅನ್ನವ್ರೆ, ಥ್ಯಾಂಕ್ ಯು ಸೋ ಮಚ್. ಓಕೆ, ಫಸ್ಟ್ ಟೈಮ್ ನಾನು ಲೈವ್ ಬರ್ತಿರೋದು, ಸೊ ಥ್ಯಾಂಕ್ ಯು, ಥ್ಯಾಂಕ್ ಯು. ಮೇನ್ಲಿ ಏನ್ ವಿಷಯ ಅಂತ ಅನ್ನೋರೆ, ಲಾಸ್ಟ್ ಇಯರ್ ಇಂದಾನು ಈ ಸ್ಕಾಲರ್ಶಿಪ್ ಗೋಸ್ಕರ ನೀವು ನಮ್ಮ ಅಕಾಡೆಮಿ ಜೊತೆ ತುಂಬಾ ದೊಡ್ಡದಾಗಿ ಒಂದು ಸಪೋರ್ಟ್ ಆಗಿ ನಿಂತಿದ್ದೀರಾ. ನಿಮಗೆ ಥ್ಯಾಂಕ್ಸ್ ಹೇಳ್ಬೇಕು, ಥ್ಯಾಂಕ್ ಯು ಸೋ ಮಚ್. ಇನ್ ಫ್ಯಾಕ್ಟ್ ಲಾಸ್ಟ್ ಇಯರ್ ಅಂತೂ ತುಂಬಾ ಜನಕ್ಕೆ ಈ ಸ್ಕಾಲರ್ಶಿಪ್ ಸಿಕ್ಕಿದೆ, ತುಂಬಾ ಜನ ಸ್ಟೂಡೆಂಟ್ಸ್ ಹೆಲ್ಪ್ ಆಗಿದೆ, ಅಂಡ್ ನೀವು ಖುದ್ದಾಗೆ ಸುಮಾರು ಜನ ಸ್ಟೂಡೆಂಟ್ಸ್ ಹೋಗಿ ಸ್ಕಾಲರ್ಶಿಪ್ ಹ್ಯಾಂಪರ್ ಕೊಟ್ಟಿದ್ದೀರಾ, ಅಂಡ್ ಸಖತ್ ಫೀಡ್ಬ್ಯಾಕ್ ಬಂತು, ಎಲ್ರು ತುಂಬಾ ಖುಷಿ ಪಟ್ಟಿದ್ದಾರೆ, ಅಂಡ್ ಆಪ್ಸ್ ನ ಯೂಸ್ ಮಾಡ್ತಿದ್ದಾರೆ, ಸ್ಕಾಲರ್ಶಿಪ್ ನ ಪಡೆದಿದ್ದಾರೆ, ಸುಮಾರು ಜನ ಈಗ ಓದ್ತಿದ್ದಾರೆ, ಸುಮಾರು ಜನ ಎಕ್ಸಾಮ್ಸ್ ಬರ್ದಿದ್ದಾರೆ, ಸುಮಾರು ಜನ ಪಾಸ್ ಆಗಿದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಅನುಶ್ರೀ ಅವರೇ. ಅಂಡ್ ಈ ವರ್ಷನು ನಿಮ್ ಕಡೆಯಿಂದಾನೇ ಸ್ಕಾಲರ್ಶಿಪ್, ಪೃಥ್ವಿ ಸ್ಕಾಲರ್ಶಿಪ್ ಟೆಸ್ಟ್ ಶುರು ಆಯ್ತು, ಅಂಡ್ ಸುಮಾರು ಜನ ರಿಜಿಸ್ಟ್ರೇಷನ್ಸ್ ಬಂದಿದೆ, ತುಂಬಾ ಜನ ಸ್ಟೂಡೆಂಟ್ಸ್ ರೀಚ್ ಕೂಡ ಆಗಿದೆ. ಹೇಗೆ ಪೃಥ್ವಿ ಫಿಲಂ ಸುಮಾರು ಜನಕ್ಕೆ ಇನ್ಸ್ಪೈರ್ ಆಯ್ತು, ಅದೇ ರೀತಿ ಈ ಸ್ಕಾಲರ್ಶಿಪ್ ಟೆಸ್ಟ್ ಇಂದ ತುಂಬಾ ಜನಕ್ಕೆ ಅವಕಾಶ ಸಿಗ್ಲಿ. ಅಂಡ್ ಥ್ಯಾಂಕ್ ಯು ಸೋ ಮಚ್ ಅನುಷ್ಠಾ ಅವರೇ, ಒಂದ್ ದೊಡ್ಡ ಸಪೋರ್ಟ್ ಆಗಿ ನಿಂತಿದ್ದೀರಾ ಅಕಾಡೆಮಿಗೋಸ್ಕರ. ಇದೇ ತರ ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಲಿ, ಸುಮಾರು ಜನ ಸ್ಟೂಡೆಂಟ್ಸ್ ಗೆ ನಿಮ್ ಮುಖಾಂತರ ಹೆಲ್ಪ್ ಆಗ್ಲಿ ಅಂತ ನಾನು ಕೇಳ್ಕೊಂತೀನಿ. ನನ್ ಕೈಲಿಂದ ಒಂದ್ ಒಳ್ಳೆ ಕೆಲಸ ಮಾಡೋದಕ್ಕೆ ಒಂದ್ ಅವಕಾಶ ಕೊಟ್ಟಿದ್ದಕ್ಕೆ ನಾನ್ ನಿಮ್ಗೆ ಹಾಗೂ ಮ್ಯಾಡಮ್ ಗೆ ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ. ಐ ಫೀಲ್ ಅಪ್ಪು ಸರ್ ಏನೋ ಒಂದ್ ಒಳ್ಳೆ ಕೆಲಸ ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಖಂಡಿತ ಖಂಡಿತ, ಡೆಫಿನೆಟ್ಲಿ ಡೆಫಿನೆಟ್ಲಿ. ಥ್ಯಾಂಕ್ ಯು. ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ನಮ್ಮ ಇನ್ಸ್ಟಾಗ್ರಾಮ್ ಲೈವ್ ಗೆ ಬಂದದಕ್ಕೆ. ಐ ಕಾಂಟ್ ಸೇ ಹೌ ಮೆನಿ ಆಫ್ ದೆಮ್ ಆರ್ ಸೇಯಿಂಗ್ ಹ್ಯಾಪಿ ಬರ್ಡೇ, ಹ್ಯಾಪಿ ಬರ್ಡೇ ಸರ್, ಹ್ಯಾಪಿ ಬರ್ಡೇ ಅಂತ ಹೇಳಿ. ಥ್ಯಾಂಕ್ ಯು, ವಿಶ್ ಮಾಡಿದ ಎಲ್ರಿಗೂ ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಅಂಡ್ ನೀವು ಕೂಡ ತುಂಬಾ ಜನಕ್ಕೆ ಇವತ್ತು ಫುಲ್ ಲೈವ್ ಅಲ್ಲಿ ಎಲ್ಲಾ ಇನ್ಫಾರ್ಮೇಶನ್ ಸಹ ಕೊಟ್ಟಿದ್ದೀರಾ ಸ್ಟೂಡೆಂಟ್ಸ್ ಗೆ, ಐ ಆಮ್ ಶೋರ್ ತುಂಬಾ ಹೆಲ್ಪ್ ಆಗಿರುತ್ತೆ. ಇವತ್ತು ಬೇರೆ ಏನೇ ಇನ್ಫಾರ್ಮೇಶನ್ ಇದ್ರು ಡೆಫಿನೆಟ್ಲಿ ಅಕಾಡೆಮಿ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಅನುಶ್ರೀ ಅವರೇ. ಅಂಡ್ ಎಲ್ಲ ಪ್ರತಿಯೊಬ್ರು ಸ್ಕಾಲರ್ಶಿಪ್ ಟೆಸ್ಟ್ ಗೆ ರಿಜಿಸ್ಟರ್ ಆಗಿರೋ ಪ್ರತಿಯೊಬ್ರಿಗೂ ಆಲ್ ದಿ ಬೆಸ್ಟ್, ಚೆನ್ನಾಗಿ ಮಾಡಿ ಈ ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಪ್ಲಸ್ ಫಸ್ಟ್ ಟೈಮ್, ತುಂಬಾ ಜನ ಫಸ್ಟ್ ಟೈಮ್ ಇದನ್ನ ನೋಡ್ತಿರೋರ್ಗೆ ಆದಷ್ಟು ಜನಕ್ಕೆ ಇದನ್ನ ರೀಚ್ ಮಾಡಿಸಿ, ಯಾಕಂದ್ರೆ ಇದರಿಂದ ತುಂಬಾ ಜನ ಸ್ಟೂಡೆಂಟ್ಸ್ ಹೆಲ್ಪ್ ಆಗುತ್ತೆ. ಥ್ಯಾಂಕ್ ಯು. ನಮ್ಮ ಇಡೀ ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ನಿಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಅಷ್ಟು ಜನ ನಿಮ್ಮನ್ನ ಭೇಟಿ ಮಾಡಕ್ ಬಂದಿದ್ರು ಕೂಡ, ಯಟ್ ಅಗೇನ್ ನೀವೊಂದು ಒಳ್ಳೆ ಕಾಸ್ ಬಗ್ಗೆ ಮಾತಾಡೋದಕ್ಕೆ ಸಮಯವನ್ನ ತಗೊಂಡು ನಮ್ಮ ಜೊತೆ ಲೈವ್ ಅಲ್ಲಿ ಬಂದಿದ್ದಕ್ಕೆ ಥ್ಯಾಂಕ್ ಯು. ಅಂಡ್ ನಿಮ್ಮ ಯುವ ಚಿತ್ರಕ್ಕೆ ಎಲ್ಲರ ಪರವಾಗಿ ಆಲ್ ದ ವೆರಿ ಬೆಸ್ಟ್, ಹ್ಯಾಪಿ ಬರ್ತ್ಡೇ. ಥ್ಯಾಂಕ್ ಯು ಸೋ ಮಚ್ ಅನುಷ್ಠಾ, ಥ್ಯಾಂಕ್ ಯು. ನಿಮ್ಗೂ ಕೂಡ ಅಕಾಡೆಮಿ ಪರವಾಗಿ ಪ್ಲಸ್ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ವಿಶ್ ಮಾಡಿದ ಎಲ್ರಿಗೂ ಥ್ಯಾಂಕ್ಸ್, ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಬಾಯ್ ಗುರುವರೆ, ಥ್ಯಾಂಕ್ ಯು. ಏನ್ ಸರ್ಪ್ರೈಸ್ ಇದು! ನಂಗೆ ಪ್ರಾಮಿಸ್ ಗೊತ್ತಿರ್ಲಿಲ್ಲ ಯುವ ಅವರು ಈ ಲೈವ್ ಅಲ್ಲಿ ಜಾಯ್ನ್ ಆಗ್ತಾರೆ ಅಂತ ಹೇಳಿ. ನನ್ಗೆ ಅಕಾಡೆಮಿ ಅವ್ರು ಹೇಳಿದ್ರು ಒಂದ್ ಸರ್ಪ್ರೈಸ್ ಇರುತ್ತೆ ಅಂತ ಹೇಳಿ. ಬಟ್ ಸಚ್ ಅ ಸಚ್ ಅ ಸಚ್ ಅ ಪ್ಲೆಸೆಂಟ್ ಸರ್ಪ್ರೈಸ್. ನಿಜವಾಗ್ಲೂ ಯುವರಾಜ್ ಕುಮಾರ್ ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕು. ಯಾಕಂದ್ರೆ ಸಿನಿಮಾ ಅಷ್ಟೇ ಅಲ್ಲದೆ ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ, ಡಾಕ್ಟರ್ ರಾಜ್ಕುಮಾರ್ ಲರ್ನಿಂಗ್ ಆಪ್ ನ ಆ ಒಂದು ಪ್ರೀತಿಯ ನನ್ ದೊಡ್ಡ ಜವಾಬ್ದಾರಿ ಅಂತ ಹೇಳಲ್ಲ, ಅಪ್ಪು ಸರ್ ಅವರ ಕನಸಿನ ಕೂಸು, ಆ ಪ್ರೀತಿಯ ಜವಾಬ್ದಾರಿಯನ್ನ ಬಹಳ ಜೋಪಾನವಾಗಿ ಅವರು ಹಾಗೂ ಅವರ ಶ್ರೀಮತಿ ಅವರು ಶ್ರೀದೇವರು ಅದನ್ನ ಬಹಳ ತುಂಬಾ ಇಷ್ಟಪಟ್ಟು ಅದನ್ನ ಕಾಪಾಡ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ. ಸೊ ಅದಕ್ಕೆ ಖಂಡಿತವಾಗ್ಲೂ ಎಲ್ಲಾ ಅಭಿಮಾನಿಗಳು ನಾವ್ ಯಾವಾಗ್ಲೂ ಅವರ ಜೊತೆ ಇರ್ತೀವಿ. ಯಾಕಂದ್ರೆ ಅಪ್ಪು ಸರ್ ತುಂಬಾ ಕನಸುಗಳನ್ನ ಕಂಡಿದ್ರು, ಆ ಕನಸುಗಳಲ್ಲಿ ಇದು ಕೂಡ ಒಂದಾಗಿತ್ತು. ಸೊ ಪ್ರತಿಯೊಬ್ಬ ಅಭಿಮಾನಿಯ ಕರ್ತವ್ಯ ಆಗುತ್ತೆ ಆ ಕನಸನ್ನ ನನಸ್ ಮಾಡೋದು. ಸೊ ಇದಾಗಿತ್ತು, ಇವತ್ತು ಅವ್ರ ಬರ್ಡೇ ಆಗಿತ್ತು ಯುವರಾಜ್ ಕುಮಾರ್ ಅವ್ರದ್ದು. ಸೊ ಆ ಬರ್ಡೇ ದಿವಸ ಕೂಡ ನಿಮ್ಗೆ ಒಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ದೇವರ ಆಶೀರ್ವಾದ ಸಿಗ್ಲಿ, ಹಿರಿಯರ ಆಶೀರ್ವಾದ ಸಿಗ್ಲಿ, ಎಲ್ಲಾ ಕಿರಿಯರ ಪ್ರೀತಿ ಸಿಗ್ಲಿ. ನಮ್ಮ ಹೃದಯದಲ್ಲಿ ಇರುವಂತಹ ನಮ್ಮ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಕಾನ್ಸ್ಟೆಂಟ್ ಆಗಿ ಪವರ್ ಅನ್ನ ಕೊಡ್ತಾ ಇರ್ಲಿ. ಯುವ ಚಿತ್ರಕ್ಕೆ ಆಲ್ ದ ವೆರಿ ಬೆಸ್ಟ್.